Dear students, today we are going to study about the Panchayat Raj system in India. Andre Bharatadalli adhikara vikendrikarana yav riti aayitu anta heli ivattu taragathiyalli naavu charcheyanna madona. Bharata samvidhanada 73 matte 74ne samvidhana tiddupadigalu Panchayat Raj system bagge vivaranayanna nedadannu naavu nodabodu. Ee Panchayat Raj system enidiyalla idralli naavu बलवंत राय मेहता कमिटी, अशोक मेहता कमिटी, कर्नाटक पंचायत राज एक्ट, ग्राम पंचायत यहा रीति रचने आगते, ग्राम पंचायती सदस्य नागरिद अर्हते, ग्राम पंचायती यहा रीति मीसला सौलभ्यवे मत अधिकारवधि एवर अल अध्यक्ष मत कार्य मत पी डी ओ मत स्थानमान ग्राम पंचायत अधिकार कार्य बे तरगत ना संपूर्ण तक पंचायत राज पद्धत तरगत ना ग्रामीण स्थल सरकार रूरल लोकल सेल्फ गवर्नमेंट बे चर्चेन इले गांधीजीवर हल्ला अभिवृद्धि ग्राम स्वराज्य स्थापित प्रथम आग्रहपड़ी ना नोड़बू इवर वो इच्छे भारत संविधान नाकन भागली राज्य निर्देशक तत्व अड़ी 40ने विधियु ग्राम पंचायत स्थापित सूचने ना नोड़बू ग्रामीण प्रदेश मेले समुदाय अभिवृद्धि योजन परणाम अध्ययन ग्रामीण अभिवृद्धिया बे सलहदर 1957ರಲ್ಲಿ प्रथम बलवंत राय मेहता एनवंत अध्यक्षत कमिटी रचने अदू सलहे ना नोड़बू बलवंत राय मेहता समिति वरदी ऐनपे पंचायत राज पद्धत अरे प्रजासत्तात्मक विकेंद्रीकरण जारी तर अंत यह समिति शिफारस ना नोड़ी इधर वो शिफारस प्रकार 1952ರಲ್ಲಿ केंद्र सरकार पंचायत राज कायदेयन्न जारी तरते बलवंत राय मेहता समितिया शिफारस प्रकार पंचायत राज व्यवस्थेयु मूरु हंत व्यवस्थेयन्न ग्राम पंचायती एरडनेदु तालूकु पंचायती मूरनेदु जिला पंचायती इल्लि प्रथम अक्टोबर 2ರಂದು राजस्थान नागूर एनुवंत डिस्ट्रिक्टली गांधीजी मत्तु नेहरू रवर नेतृत्वदल्लि प्रथम बारिगे ग्रामीण स्थळीय सरकारगळ व्यवस्थेयन्नु अळवडिसिकोंडिरोदन्न नावु नोडबहुदु पंचायत राज संस्थेगळन्नु मोट्ट मोदलु जारिगे तंद राज्यवेंदरे राजस्थान 1959ರಲ್ಲಿ नंतर आंध्र प्रदेश नंतर इतर राज्यगळु ई ओंदु स्थळीय सरकारगळ व्यवस्थेयन्नु आचरणेगे तंदिद्दन्नु नावु नोडबहुदु केंद्रदल्लि जनता सरकार अधिकारक्के बंद नंतर पंचायत राज पद्धतियन्नु बलपडिसोदक्कोस्कर अशोक मेहता अध्यक्षत समितिया नेमक इत 1978ರಲ್ಲಿ हंत पंचायत राज पद्धत बदल एर हंत पंचायत राज संस्थे स्थापने शिफारस ना नोड़बू अदर मंडल पंचायती एरने जिला पंचायत अथवा जिला परिषत् पक्ष आधारित चुनाव यह समिति शिफारस अरे आय्के सदस्य ಪಕ್ಷದ ಆಧಾರದ ಮೇಲೆ ಚುನಾವಣೆಗೆ ಸ್ಪರ್ಧಿಸಿ ಚುನಾವಣೆ ಮಾಡಬೇಕು ಅಂತ ತಿಳಿಸುತ್ತೆ ಇದಕ್ಕೆ ಅನುಗುಣವಾಗಿ ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತಿ ತಾಲೂಕು ಪಂಚಾಯತಿ ತಾಲೂಕು ಅಭಿವೃದ್ಧಿ ಮಂಡಳಿ ಮತ್ತು ಜಿಲ್ಲಾ ಅಭಿವೃದ್ಧಿ ಸಮಿತಿಯನ್ನು ಸ್ಥಾಪನೆ ಮಾಡಿದನ್ನು ನೋಡಬಹುದು ಸಂವಿಧಾನದ 73ನೇ ಸಂವಿಧಾನ ತಿದ್ದುಪಡಿಯಿಂದಾಗಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಏನನ್ನ ತಿಳಿಸುತ್ತೆ ನಾನು ನೋಡೋದಾದರೆ 1993ರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಜಾರಿಗೆ ಬರುತ್ತೆ ಇದು 10/8/1993ರಿಂದ ಜಾರಿಗೆ ಬಂದಿರೋದನ್ನ ನೋಡಬಹುದು ಇದರ ಪ್ರಕಾರ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳು ಅಂತಂದ್ರೆ ಕರ್ನಾಟಕದಲ್ಲಿ ಒಂದನೇದು ಗ್ರಾಮ ಸಭೆ ಎರಡನೇದು ಗ್ರಾಮ ಪಂಚಾಯಿತಿ ಮೂರನೇದು ತಾಲೂಕು ಪಂಚಾಯಿತಿ ನಾಲ್ಕನೇದು ಜಿಲ್ಲಾ ಪಂಚಾಯಿತಿ ಇವುಗಳಿಗೆ 73ನೇ ತಿದ್ದುಪಡಿಯು ಪ್ರಥಮವಾಗಿ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ನೀಡಿರೋದನ್ನ ನಾವು ನೋಡಬಹುದು ಅದರಲ್ಲಿ ಪ್ರಥಮವಾಗಿ ಒಂದನೇ ನೋಡೋಣ ಒಂದು ಗ್ರಾಮ ಪಂಚಾಯಿತಿ ಕರ್ನಾಟಕದಲ್ಲಿ ಒಟ್ಟು 5659 ಗ್ರಾಮ ಪಂಚಾಯತಿಗಳು ರಚನೆ ಆಗಿರೋದನ್ನ ನಾವು ನೋಡಬಹುದು
ಇದು ಯಾವ ರೀತಿ ರಚನೆ ಆಗುತ್ತೆ ಅಂತ ನಾವು ನೋಡೋದಾದರೆ 5-7 ಸಾವಿರ ಜನಸಂಖ್ಯೆಯುಳ್ಳ ಒಂದು ಗ್ರಾಮ ಅಥವಾ ಗ್ರಾಮಗಳ ಗುಂಪನ್ನು ಗ್ರಾಮ ಪಂಚಾಯಿತಿ ಎಂದು ಕರೆಯಬಹುದಾಗಿದ್ದು, ಮಲೆನಾಡು ಜಿಲ್ಲೆಗಳಲ್ಲಿ 2-2.5 ಸಾವಿರ ಜನಸಂಖ್ಯೆಗೆ ಒಂದು ಗ್ರಾಮ ಪಂಚಾಯಿತಿಯನ್ನು ರಚನೆ ಮಾಡೋದಕ್ಕೆ ಅವಕಾಶ ಕೊಟ್ಟಿರೋದನ್ನು ನಾವು ನೋಡ್ಬೋದು. ಇಲ್ಲಿ ಪ್ರತಿ 400 ಜನರಿಗೆ ಒಬ್ಬರಂತೆ ಅಥವಾ ಅದರ ಭಾಗಕ್ಕೆ ಒಬ್ಬ ಸದಸ್ಯರಂತೆ ಗ್ರಾಮ ಪಂಚಾಯಿತಿಗೆ ಸದಸ್ಯರನ್ನು ಚುನಾಯಿಸಲಾಗುವುದು ಅಂತೇಳಿ ತಿಳಿಸುತ್ತೆ. ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ 5-15 ವರೆಗೆ ಸದಸ್ಯರಿರೋದನ್ನು ನಾವು ನೋಡ್ತೀವಿ. ಇವರನ್ನು ಗುಪ್ತ ಮತದಾನದ ಮೂಲಕ ಗ್ರಾಮ ಪಂಚಾಯಿತಿಯ ಗ್ರಾಮಸಭಾ ಸದಸ್ಯರು ಚುನಾವಣೆಯಲ್ಲಿ ಆಯ್ಕೆ ಮಾಡ್ತಾರೆ. ಇಲ್ಲಿ ಚುನಾವಣೆಗಳ ಪಕ್ಷಾತೀತವಾಗಿ ನಡೆಯೋದನ್ನು ನಾವು ನೋಡ್ತೀವಿ. ಅಂದರೆ ಇಲ್ಲಿ ಯಾವುದೇ ರಾಜಕೀಯ ಪಕ್ಷದ ಚಿಹ್ನೆಗಳನ್ನು ಇವರಿಗೆ ನೀಡಿರೋದಿಲ್ಲ ಅಂಥೇಳಿ ಈ ಬಲವಂತರಾಯ್ ಮೆಹ್ತಾ ಸಮಿತಿಯ ಒಂದು ಶಿಫಾರಸಿನನ್ವಯ ಕರ್ನಾಟಕದಲ್ಲಿ ಒಂದು ಗ್ರಾಮ ಪಂಚಾಯಿತಿಯ ರಚನೆಯನ್ನು ಮಾಡಿರೋದನ್ನು ನಾವು ನೋಡ್ತೀವಿ. ಇದಕ್ಕೆ ಅರ್ಹತೆಗಳು: ಒಂದನೇದು, ಗ್ರಾಮ ಪಂಚಾಯಿತಿಯ ಸದಸ್ಯನಾಗಬೇಕಾದರೆ ಅವನ ಹೆಸರು ಮತದಾರರ ಪಟ್ಟಿಯಲ್ಲಿ ಇರಬೇಕು. ಅಂದರೆ ಗ್ರಾಮ ಪಂಚಾಯಿತಿ ಸದಸ್ಯನಾಗಬೇಕಂತಂದರೆ ಅದೇ ಗ್ರಾಮ ಪಂಚಾಯಿತಿಯ ಒಂದು ಮತದಾರರ ಪಟ್ಟಿಯಲ್ಲಿ ಅವರ ಹೆಸರಿರಬೇಕು. ಎರಡನೇದು, 21 ವರ್ಷ ವಯಸ್ಸಾಗಿರಬೇಕು. ಮೂರನೇದು, ರಾಜ್ಯ ವಿಧಾನಸಭೆಗೆ ಆಯ್ಕೆಯಾಗಲು ಕಾನೂನಿನ ಪ್ರಕಾರ ಅನ್ನು ಅರ್ಹರಾಗಿದ್ದಾರೆ ಅಂತಹ ವ್ಯಕ್ತಿ ಸದಸ್ಯ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡುವಂತಿಲ್ಲ ಅಂತ ತಿಳಿಸಿರೋದನ್ನು ನಾವು ನೋಡ್ಬೋದು. ಇಲ್ಲಿ ಮೀಸಲಾತಿ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ನಾನು ನೋಡೋದಾದರೆ, ಒಂದನೇದು, ಪರಿಶಿಷ್ಟ ಜಾತಿಯವರಿಗೆ 15% ಹಾಗೂ ಪರಿಶಿಷ್ಟ ಪಂಗಡದವರಿಗೆ 3%ಗಿಂತ ಕಡಿಮೆ ಇರಬಾರದು ಅಂತೇಳಿ ತಿಳಿಸಿರೋದನ್ನು ನೋಡ್ತೀವಿ. ಮತ್ತು ಮೂರನೇ ಒಂದರಷ್ಟು ಸ್ಥಾನಗಳು ಹಿಂದುಳಿದ ವರ್ಗಗಳ ವ್ಯಕ್ತಿಗಳಿಗೆ ಮೀಸಲಾಗಿ ಇಡಿಸಲಾಗಿದೆ ಅಂತ ತಿಳಿಸುತ್ತೆ. ಹಾಗೂ ಮೂರನೇ ಒಂದರಷ್ಟು ಕಡಿಮೆ ಇಲ್ಲದಂತೆ ಮಹಿಳೆಯರಿಗೆ ಮೀಸಲಾತಿಯನ್ನು ವ್ಯವಸ್ಥೆ ಮಾಡಿರೋದನ್ನು ನಾವು ಗ್ರಾಮ ಪಂಚಾಯಿತಿಯಲ್ಲಿ ನೋಡಬಹುದು. ಇಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಒಂದು ಅಧಿಕಾರಾವಧಿ ಬಗ್ಗೆ ನೋಡೋದಾದರೆ, ಇಲ್ಲಿ ಒಂದನೇದು, ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಅಧಿಕಾರಾವಧಿ 5 ವರ್ಷ ಆಗಿರುತ್ತೆ. ಸದಸ್ಯರು ಬಯಸಿದರೆ ಲಿಖಿತವಾಗಿ ಅಧ್ಯಕ್ಷರಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸಿ ಅಧಿಕಾರದಿಂದ ಕೆಳಗಿಳಿಯಬಹುದು. ಮೂರನೇದು, 3ಕ್ಕಿಂತ ಹೆಚ್ಚು ಸಾಮಾನ್ಯ ಸಭೆಗಳಿಗೆ ಏನಾದರೂ ಗೈರು ಹಾಜರಾದರೆ ಅಥವಾ ನಿರಂತರವಾಗಿ 4 ತಿಂಗಳಿಗಿಂತ ಹೆಚ್ಚು ಕಾಲ ಪಂಚಾಯಿತಿ ಪ್ರದೇಶದಲ್ಲಿ ಇರದಿದ್ದರೆ ಅಂತಹವರ ಸದಸ್ಯತ್ವ ರದ್ದಾಗುತ್ತದೆ ಅಂತ ತಿಳಿಸೋದನ್ನು ನಾವು ನೋಡ್ತೀವಿ. ಇಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು ತಮ್ಮಲ್ಲಿ ಒಬ್ಬನನ್ನು ಅಧ್ಯಕ್ಷ ಹಾಗೂ ಮತ್ತೊಬ್ಬರನ್ನು ಉಪಾಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿಕೊಳ್ಳುವ ವ್ಯವಸ್ಥೆ ಇರುತ್ತೆ. ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೂ ಸಹ ಮೀಸಲಾತಿ ಅನ್ವಯ ಆಗುತ್ತೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನನ್ನು ಅವಿಶ್ವಾಸ ಗೊತ್ತುವಳಿ ಪಾಸು ಮಾಡುವ ಮೂಲಕ ಅವರನ್ನು ಅಧಿಕಾರದಿಂದ ಕೆಳಗೆ ಇಳಿಸಬಹುದು. ಗೊತ್ತುವಳಿಯನ್ನು ಒಟ್ಟು ಸದಸ್ಯರಲ್ಲಿ 1/2 ಸದಸ್ಯರು ಬಹುಮತದಿಂದ ಅಂಗೀಕರಿಸಿದರೆ ಅಧ್ಯಕ್ಷರ ಹುದ್ದೆ ತೆರವಾಗಿ ಹೋಗುತ್ತದೆ. ಗ್ರಾಮ ಪಂಚಾಯಿತಿಯ ಸಭೆಯು ಕನಿಷ್ಠ 2 ವರ್ಷಕ್ಕೆ 2 ಬಾರಿ ಸೇರಬೇಕೆಂದು ತಿಳಿಸುತ್ತೆ. ಸಭೆ ಕರೆಯಲು ಬೇಕಾದ ಕನಿಷ್ಠ ಒಂದು ಹಾಜರಾತಿ ಎಷ್ಟಂತಂದರೆ, 1/3 ಸದಸ್ಯರ ಹಾಜರಾತಿ ಇರಲೇಬೇಕು. ಇದನ್ನು ನಾವು ಕನ್ನಡದಲ್ಲಿ ಕೋರಂ ಅಂತೇಳಿ ಕರೆಯೋದನ್ನು ನಾವು ನೋಡಬಹುದು. ಸಾಮಾನ್ಯ ಸಭೆಗಳ ಜೊತೆಗೆ ವಿಶೇಷ ಸಭೆಗಳನ್ನು ಸಹ ಕರೆಯೋದಕ್ಕೆ ಅವಕಾಶ ಇರುತ್ತೆ. ನಂತರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಕಾರ್ಯಗಳ ಬಗ್ಗೆ ನೋಡೋಣ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಲ್ಲಿ ಒಂದನೇದು, ಗ್ರಾಮ ಪಂಚಾಯಿತಿ ಸಭೆಯನ್ನು ಕರೆಯುವುದು. ಎರಡನೇದು, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಯ ಮೇಲೆ ಮೇಲ್ವಿಚಾರಣೆಯನ್ನು ಮಾಡುವುದು. ಮೂರನೇದು, ಗ್ರಾಮ ಪಂಚಾಯಿತಿ ದಾಖಲೆಗಳನ್ನು ಪರಿಶೀಲಿಸುವುದು. ನಾಲ್ಕನೇದು, ಅಗತ್ಯವಾದ ಕಾಮಗಾರಿಗಳನ್ನು ಪ್ರಾರಂಭ ಮಾಡುವುದು. ನಂತರ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಬರ್ತಾರೆ. ಇಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ಒಬ್ಬ ಪೂರ್ಣಕಾಲಿಕ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯನ್ನು ಒಳಗೊಂಡಿರೋದನ್ನು ನಾವು ನೋಡ್ಬೋದು. ಅವರು ಸರ್ಕಾರಿ ಅಧಿಕಾರಿಯಾಗಿರುತ್ತಾರೆ ಅಂತೇಳಿ ತಿಳ್ಕೊಳ್ಬೋದು. ಆತನ ವೇತನವನ್ನು ಜಿಲ್ಲಾ ಪಂಚಾಯತ್ ನಿಧಿಯಿಂದ ಕೊಡೋದನ್ನು ನಾವು ಕಾಣ್ಬೋದು. ಇಲ್ಲಿ PDO ಎನ್ನುವಂಥ ಒಂದು ಹೊಸ ಹುದ್ದೆಯನ್ನು ಸೃಷ್ಟಿ ಮಾಡಿರ್ತಾರೆ. ಈ PDO ಅಂತಂದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತೇಳಿ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ಒಬ್ಬ PDO ಎಂಬ ಹೊಸ ಸರ್ಕಾರಿ ಹುದ್ದೆಯನ್ನು ಸೃಷ್ಟಿಸಿದ್ದು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನಿಗಿಂತಲೂ ಉನ್ನತ ಸ್ಥಾನಮಾನವನ್ನು ಹೆಚ್ಚಿನ ಅಧಿಕಾರವನ್ನು ಈ ಒಂದು ಸ್ಥಾನ ಒಳಗೊಂಡಿರೋದನ್ನು ನಾವು ನೋಡ್ಬೋದು. ಅಂದರೆ ಗ್ರಾಮ ಪಂಚಾಯಿತಿಯ ಅಡಿಯಲ್ಲಿನ ಯಾವುದೇ ಕಾರ್ಯಗಳಿಗೂ ಸಹ PDO ಅವರ ಸಹಿ ಅತ್ಯಗತ್ಯವಾಗಿ ಬೇಕಾಗಿರುತ್ತೆ ಅಂತ ನಾವು ನೋಡ್ಬೋದು. ಕೊನೆಯದಾಗಿ ನಾವು ಗ್ರಾಮ ಪಂಚಾಯಿತಿಯ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ನೋಡೋಣ. ಇನ್ನು ಇದರಲ್ಲಿ ಒಂದನೇದು ಆರೋಗ್ಯ ರಕ್ಷಣೆ, ಎರಡನೇದು ರಸ್ತೆ ನಿರ್ಮಾಣ, ಮೂರನೇದು ದೀಪದ ಪೂರೈಕೆ, ನಾಲ್ಕನೇದು ಕೆರೆ ಬಾವಿಗಳ ರಚನೆ, ಐದನೇದು ನೀರು ಸರಬರಾಜು, ಆರನೇದು ಆಟದ ಮೈದಾನವನ್ನು ಮತ್ತು ಗ್ರಂಥಾಲಯಗಳನ್ನು ವಾಚನಾಲಯಗಳನ್ನು ಸ್ಥಾಪನೆ ಮಾಡೋದು, ಮತ್ತು ಶಿಶು ವಿಹಾರ, ಶಿಶು ಕಲ್ಯಾಣ ಕೇಂದ್ರ ಸ್ಥಾಪನೆ ಮತ್ತು ಪ್ರಾಥಮಿಕ ಶಾಲೆಯ ಒಂದು ವ್ಯವಸ್ಥೆ ಮಾಡಿಕೊಡುವುದು, ಮತ್ತು ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡಿಕೊಡುವುದು, ಮತ್ತು ಮಹಿಳೆಯರು ಮತ್ತು ಮಕ್ಕಳ ಅಭಿವೃದ್ಧಿಯನ್ನು ಸಾಧನೆ ಮಾಡುವುದು.
ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡುವುದು, ಗ್ರಾಮ ಪಂಚಾಯಿತಿಯ ಠಾಣೆ ಪರಿಮಿತಿಯಲ್ಲಿ ಮನೆ ನಿವೇಶನಗಳನ್ನು ಹಂಚಿಕೆ ಮಾಡುವುದು, ಮತ್ತು ಸಂತೆಗಳನ್ನು ಏರ್ಪಡಿಸುವುದು ಮತ್ತು ನಿಯಂತ್ರಿಸುವುದು, ಸಾರ್ವಜನಿಕ ಸ್ಥಳಗಳಲ್ಲಿ ಗೊಬ್ಬರ ಗುಂಡಿಗಳ ನಿಯಂತ್ರಣವನ್ನು ಮಾಡುವುದು, ಸಾರ್ವಜನಿಕ ಉದ್ಯಾನವನಗಳು, ಆಟದ ಮೈದಾನಗಳ ರಚನೆ ಮತ್ತು ಅವುಗಳ ನಿರ್ವಹಣೆ ಮಾಡುವುದು, ಧರ್ಮಶಾಲೆಗಳು, ಛತ್ರಗಳ ನಿರ್ಮಾಣ ಮತ್ತು ಅವುಗಳ ನಿರ್ವಹಣೆ, ಗ್ರಾಮೀಣ ನೈರ್ಮಲ್ಯ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವುದು ಮತ್ತು ಸೌಲಭ್ಯ ಕಲ್ಪಿಸುವುದು, ಮತ್ತು ಅಂಗಡಿಗಳಿಗೆ ಲೈಸೆನ್ಸನ್ನು ಕೊಡುವುದು, ಹೋಟೆಲ್ ಮುಂತಾದವುಗಳ ಒಂದು ನಿಯಂತ್ರಣ ಮತ್ತು ನಿರ್ವಹಣೆಯನ್ನು ಮಾಡುವುದು, ಚರಂಡಿ ವ್ಯವಸ್ಥೆಯನ್ನು ಮಾಡಿಸಿ ಗ್ರಾಮೀಣ ಮತ್ತು ಗುಡಿ ಕೈಗಾರಿಕೆಗಳಿಗೆ ಉತ್ತೇಜನವನ್ನು ನೀಡುವುದು, ಕೃಷಿ ಮತ್ತು ತೋಟಗಾರಿಕೆಗೆ ಉತ್ತೇಜನವನ್ನು ನೀಡುವುದು, ಪಂಚಾಯಿತಿ ಪ್ರದೇಶದ ಅಭಿವೃದ್ಧಿಗಾಗಿ ವಾರ್ಷಿಕ ಯೋಜನೆಗಳನ್ನು ಸಿದ್ಧಪಡಿಸುವುದು ಹಾಗೂ ಅದನ್ನು ತಾಲೂಕು ಪಂಚಾಯಿತಿಗೆ ಒಪ್ಪಿಸುವುದು, ಮತ್ತು ಪ್ರಕೃತಿ ವಿಕೋಪಗಳಿಗೆ ಪರಿಹಾರವನ್ನು ಒದಗಿಸುವುದು ಹಾಗೂ ಬಡತನ ನಿರ್ವಹಣಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು, ಕೊನೆಯದಾಗಿ ವಯಸ್ಕರ ಸಾಕ್ಷರತೆಗೆ ಉತ್ತೇಜನವನ್ನು ನೀಡುವುದು, ಇನ್ನು ಮುಂತಾದ ಕಾರ್ಯಗಳನ್ನು ಗ್ರಾಮ ಪಂಚಾಯಿತಿ ಮಾಡೋದನ್ನು ನಾವು ನೋಡ್ಬೋದು. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ಯೂಟ್ಯೂಬ್ ಚಾನಲ್. ಆ್ಯಂಡ್ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಒತ್ತಿ ನಮ್ಮ ಎಲ್ಲ ವಿಡಿಯೋಗಳನ್ನು ಪ್ರಥಮವಾಗಿ ವೀಕ್ಷಿಸಲು ಅವಕಾಶವನ್ನು ಹೊಂದಿ ಧನ್ಯವಾದಗಳು.